ನಮಸ್ಕಾರ. ಮತ್ತೊಂದು ಕವಿತೆ. ಗೀರುಗಳು. ಖಾಲಿ ಬಿದ್ದಿದೆ ದನದ ಮನೆ, ಕದ ತೆರೆದು ಮುಚ್ಚಿ ಕುಳಿತುಕೊಳ್ಳುವೆನು ಒಬ್ಬನೇ. ಖಾಲಿ ಮನೆ ಕತ್ತಲು, ಖಾಲಿ ಮನೆ ಕತ್ತಲು, ಮಾಳಿಗೆ ಬಿರುಕಿನಿಂದ ಬಿದ್ದ ಬೆಳಕಿರಣ ಬಿಂದು. ಈ ಗಿರದ ಎಮ್ಮೆಗಳು ಎಂದೋ ತಿಂದು ಬಿಟ್ಟ ಕಂದಲು, ಸೊಪ್ಪೆಗರಿ ಹುಲಿನೆಸಳು ಬಾಗಿಲ ತೆರೆದು ಮುಚ್ಚಿದಾಗೊಮ್ಮೆ ಸುಳಿದ ಗಾಳಿಗೆ ಅಲ್ಲಿ ಇಲ್ಲಿ ಬಿದ್ದು ಕೊನೆಗಾಲದಲ್ಲಿ ಅರ್ಥವಾಗದ ಅವ್ವ ಅಪ್ಪನ ಚಿತ್ರಗಳು. ಅವಳು ನಾನು ಮಾತಿಗೆ ಮಾತು ಕೂಡದೆ, ನೋಟಕ್ಕೆ ನೋಟ ತಾಗದೆ, ಮೊಗ್ಗದಲ್ಲಿ ಹರವಿದ ನೂಲು ಹಾಸು ಹೊಕ್ಕಾಗದೆ ಗಂಟು ಗಂಟು. ಮೈಯೆಲ್ಲ ಸವೆದ ಬಂಡೆ, ಮೈಯೆಲ್ಲ ಸವೆದ ಬಂಡೆ ಸಿಕ್ಕ ಜಾಗದಲ್ಲೇ ಮಲಗಿ ಕತ್ತಲಾಗಿವೆ ನಿರಾಶ್ರಿತರಂತೆ. ಎಮ್ಮೆಯ ಭಾರವಿಲ್ಲ, ಉಸಿರ ಮುಸುಮುಸು ಇಲ್ಲ, ಸಗಣೆಯ ತೊಪ್ಪೆ ಇಲ್ಲ, ಗೋತದ ಗಂಧವಿಲ್ಲ, ನಿತ್ರಾಣ ಮೈಹಗರು. ಎಷ್ಟೇ ಗುಡಿಸಿದ್ದರೂ ನಂಟಿನ ಅಂಟು ಬಿಡದ ಸಗಣಿ ಈಗ ಬಂಡೆಯ ಮೇಲೆ ಒಣಗಿ ಮೈಯೆಲ್ಲ ಬರಲ ಗೀರು ಗೀರು. ಅಪ್ಪ ಗುಡಿಸಿದ್ದು, ಅವನೂ ಬಿದ್ದಾಗ ಅವ್ವ ಗುಡಿಸಿದ್ದು, ಅವಳೂ ಬಿದ್ದಾಗ ಅಕ್ಕ ಗುಡಿಸಿದ್ದು, ಆಕೆ ಹೋದಾಗ ನಾನು ಗುಡಿಸಿದ್ದು. ಅಡ್ಡಾದಿಡ್ಡಿ ಬಂಡೆಯ ಮೇಲೆ ನಾವೆಳೆದ ಭಾವ ಬರಲ ಗೀರು. ಸಂದು ಸಂದಿನ ಕಂದಕಗಳಿಗೂ ಸೇತುವೆ ಕಟ್ಟಿ, ಅಡ್ಡಾದಿಡ್ಡಿ ಬಂಡೆಯ ಮೇಲೆ ನಾವೆಳೆದ ಭಾವ ಬರಲು ಗೀರು. ಸಂದು ಸಂದಿನ ಕಂದಕಗಳಿಗೂ ಸೇತುವೆ ಕಟ್ಟಿ, ಹಾಗೆ ಹೀಗೆ ಹೀಗೆ ಹಾಗೆ ಮೂಡಿ ಮುಳುಗಿ ಮುಳುಗಿ ಮೂಡಿ ಹೇಗೇಗೋ ಚಾಚುವೆ ಕತ್ತಲೆದೆಗೆ. ಬಿದ್ದ ಬೆಳಕಿರಣ ಒಂದು ನನ್ನನ್ನೂ ಕೊಂದು ಹೆಣವಾಗಿಸಿತ್ತು ಅದರ ಮೇಲೆ. ಬಿದ್ದ ಬೆಳಕಿರಣ ಒಂದು ನನ್ನನ್ನೂ ಕೊಂದು ಹೆಣವಾಗಿಸಿತ್ತು ಅದರ ಮೇಲೆ. ಆಗ ಸೂರ್ಯ ಸತ್ತಿದ್ದ. ನನ್ನ ಹೆಣದೊಳಗೊಂದು ಜೀವ ಸಂಚಲಿಸಿ ಕತ್ತಲ ಗುಹ್ಯವ ತಡಕುತ್ತಿದೆ ತನ್ನ ಗೀರುಗಳ ಹುಡುಕುತ್ತಾ. ನಮಸ್ಕಾರ.